ಬಿಕ್ಕಳಿಕೆ ಕೆಲವು ಪ್ರಚೋದನೆಗಳಿಂದ ಬರಬಹುದು. ಅವುಗಳೆಂದರೆ ಗಾಳಿ ನುಂಗುವುದು, ವೇಗವಾಗಿ ಆಹಾರ ಅಥವಾ ನೀರು ಸೇವಿಸುವುದು, ಮತ್ತು ಇನ್ನು ಕೆಲವರು ನಗುವುದರಿಂದ, ಭಯದಿಂದ, ಕುತೂಹಲದಿಂದ ಬಿಕ್ಕಳಿಕೆ ಅನುಭವಿಸುತ್ತಾರೆ. ಬಿಕ್ಕಳಿಕೆ ಆಗುವಾಗ ಏನಾಗುತ್ತದೆ ದೇಹದಲ್ಲಿ? ಇದು ಉಂಟಾಗುವುದು ಹೊಟ್ಟೆಯ ಒಳಗಿನ ಶ್ವಾಸಕೋಶ ಮತ್ತು ಹೃದಯದ ಕೆಳಗೆ ಹರಡಿಕೊಂಡಿರುವ ಗಾಳಿ ಒಳಗೆ ಎಳೆದುಕೊಳ್ಳುವ ತೆಳುವಾದ ಪದರ ಸಡನ್ ಆಗಿ ಯಾವುದಾದ್ರೂ ಸೆಳೆತದಿಂದ ಸಂಕುಚನಗೊಂಡ್ರೆ ಈ ಬಿಕ್ಕಳಿಕೆ ಆಗುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಕುತ್ತಿಗೆಯ ಭಾಗದಲ್ಲಿ ಇರುವ ಧ್ವನಿ ಪೆಟ್ಟಿಗೆಯ ಪದರಗಳು ಸಡನ್ ಆಗಿ ಕ್ಲೋಸ್ ಆಗುವುದರಿಂದ ಈ ಬಿಕ್ಕಳಿಕೆ ಪ್ರಾರಂಭ ಆಗುತ್ತದೆ. ಹಾಗೆಯೇ ಗಾಳಿಯನ್ನು ಒಳಗೆ ಎಳೆದುಕೊಳ್ಳುವ ಪದರ ಯಾವಾಗ ಸಡನ್ ಆಗಿ ಗಾಳಿಯನ್ನು ಒಳಗೆ ಎಳೆದುಕೊಳ್ಳುತ್ತದೆಯೋ ಆಗ ಮುಚ್ಚಿದ ಧ್ವನಿ ಪೆಟ್ಟಿಗೆಯ ಪದರಗಳು ಗಾಳಿ ಪೈಪ್ನ ಒಳಗೆ ಹೋಗುವುದನ್ನು ತಡೆಯುತ್ತದೆ. ಹೀಗಾಗಿ ಈ ಹಿಚ್ ಸೌಂಡ್ ಕ್ರಿಯೇಟ್ ಆಗುತ್ತೆ. ಅದೇ ಎದೆಯ ಕೆಳಭಾಗದಲ್ಲಿ ಇರುವ ಪದರ ಒಮ್ಮೆಲೆ ವಿಸ್ತಾರಗೊಂಡಾಗ ಹೊಟ್ಟೆಯ ಒಳಗೆ ಇರುವ ಗಾಳಿ ಮೇಲಕ್ಕೆ ಬರುತ್ತದೆ. ಆಗ ಹೊಟ್ಟೆಯಲ್ಲಿ ಇರುವ ಹಾಲು